Bless you. Thank you. ಹೇಳಿ ಮಚ್ಚ. ಏನಿಲ್ಲ ಮಚ್ಚ, ನೆನ್ನೆದೊಂದು ನ್ಯೂಸ್ ಆಗಿತ್ತಲ್ಲ ಅದನ್ನ ನೋಡ್ತಾ ಇದ್ದೆ. ಅದು ಬಿಟ್ಟಾಕು ಇದು ನೋಡು, ಯಾವ್ದ್ರಲ್ಲಿ ಕರೆಕ್ಟಾಗಿ ಕೊಟ್ಟ್ಯಾರ ನೋಡಿ, ಅದು ನ್ಯೂಸ್, ಹೊಸ ಅಪ್ಡೇಟ್ ನ್ಯೂಸ್. ಹ್ಞೂ ಮಚ್ಚ, ಅದ್ರಲ್ಲಿ ಫುಲ್ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಹಂಗಾರೆ ಇದ್ರಲ್ಲಿ ಕೊಟ್ಟಿದ್ದೆ ಫುಲ್ ತಪ್ಪ. ಹಾಂ, ರೆಕಾರ್ಡ್ ಆಗ್ತಿದೆ. ಹಾಯ್ ಗೈಸ್, ಐ ಥಿಂಕ್ ಯು ಎಂಜಾಯ್ಡ್ ದಿಸ್ ವಿಡಿಯೋ. ಲೈಕ್, ಕಮೆಂಟ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಗುರು, ಯಾರ ಜೊತೆ ಮಾತಾಡ್ತಿದ್ಯಾ? ನಮ್ಮ ದೋಸ್ತ್ಗಳ ಹತ್ರ ಗುರು. ಅವರಾ? ಮಚ್ಚ, ಒಂದು TGC ಪ್ರೊಡಕ್ಷನ್ಸ್ ಅಂತ ಒಂದು ಚಾನಲ್ ಇದೆ. ಹಾಂ, ಒಂದು ವಿಡಿಯೋ ಬಿಟ್ಟಾರೆ, ಸೂಪರ್ ಆಗಿದೆ. ಹಾಂ, ಹೌದಾ ಗುರು? ಹೇಳೇದಲ್ಲ ಗುರು. ನಾನು ವಿಡಿಯೋ ನೋಡಿದೆ, ಲೈಕು ಮಾಡಿದೆ, ಸಬ್ಸ್ಕ್ರೈಬು ಮಾಡಿದೆ. ನಿನಗೆ ತೋರಿಸೋಣ ಅಂತ ಬಂದೆ. ಖಂಡಿತ ಗುರು, ನೋಡಲೇಬೇಕು. ಹಾಂ, ಬಾಯ್ ಗೈಸ್. Video, so like, ಲೈಕು ಮಾಡಿದೆ, ಸಬ್ಸ್ಕ್ರೈಬು ಮಾಡಿದೆ ಚಾನಲ್ಗೆ. ಹಂಗಾರೆ ಜನಗಳು ಮಾಡ್ತಾರೆ. ತೋರ್ಸು ಗುರು, ನಮಗೂ ಆ ವಿಡಿಯೋ ತೋರಿಸಿ ತೆಗಿ. ಮಾಡ್ತಾರೆ ನಮ್ಮ ಅಭಿಮಾನಿಗಳು. ಸರಿಯಾಗಿಲ್ಲ. ಚಾನಲ್ಗೆ ಸಬ್ಸ್ಕ್ರೈಬು ಮಾಡಿದೆ. ಹಾಂ, ನಿನಗೆ ತೋರ್ಸೋಣ ಅಂತ ಬಂದೀನಿ. ಓ ಗುರು, ನನ್ನ ದೋಸ್ತ್ಗಳ ಹತ್ರ ಗುರು. ಊರಾ? ಓಕೆ. ಸರಿ ಸರ್.